ಮಹಾ ಸ್ವಾಮಿಯೇ ನೆನೆದು ಹಾಡುವೆನಾ ಸ್ವಾಮಿಯೇ ನೆನೆದು ಹಾಡುವೆನಾ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯೇ ನೆನೆದು ಹಾಡುವೆನಾ ರಾಯರ ರಾಯ ಮಹಾರಾಯ ರಾಯರ ರಾಯ ಮಹಾರಾಯ ಹಾಡಿದ ನೋಡಿರೆ ಹಸಿತಲಿ ಹಾಡಿದ ನೋಡಿರೆ ಹಸಿತಲಿಯ ಸ್ವಾಮಿಯ ನೆನೆದು ಹಾಡುವಿನಾ ದೇವನ ನೆನೆದರೆ ಇಲ್ಲ ಭಯ ಸ್ವಾಮಿಯ ನೆನೆದು ಹಾಡುವಿನಾ ಸ್ವಾಮಿ ಲಕ್ಷ್ಮಿ, ಸ್ವಾಮಿ ಇಲ್ಲಿ ಬನ್ನಿ. ಪ್ರಾಣೇಶ್ವರ, ಲಕ್ಷ್ಮಿ, ಬಾರೆ ಬಾಸುರಾಂಗಿ ರಮಣಿ ಪ್ರಣಯ ಪ್ರೇಮದ ರಗಿಣಿ ಪ್ರಿಯೆ ಬಾರೆ ಬಾಸುರಾಂಗಿ ರಮಣಿ ಪ್ರಣಯ ಪ್ರೇಮದ ರಗಿಣಿ ಒಲಿದು ನಲಿಸುವ ಸೊಬಗಿ ನಾಮಣೆ ಒಲಿದು ನಲಿಸುವ ಸೊಬಗಿ ನಾಮಣೆ ಕಮಲದಳ ಕಾರುಣ್ಯ ರೂಪಿಣಿ ಪ್ರಿಯೇ ಲಕ್ಷ್ಮಿ ಕಮಲದಳ ಕಾರುಣ್ಯ ರೂಪಿಣಿ ಬಾರೆ ಬಾಸುರಾಂಗಿ ರಮಣಿ ಪ್ರಣಯ ಪ್ರೇಮದ ರಗಿಣಿ ಲಕ್ಷ್ಮಿ ಚಾರು ಶೃಂಗಾರ ಲಹರಿ ಮಂದ ನೀಲ ನಂದ ಕಿಶೋರಿ ಚಾರು ಶೃಂಗಾರ ಲಹರಿ ಮಂದ ನೀಲ ನಂದ ಕಿಶೋರಿ ಸಕಲ ನಾಟ್ಯ ಕಲಾ ಮಯೂರಿ ಲಕ್ಷ್ಮಿ ಸಕಲ ನಾಟ್ಯ ಕಲಾ ಮಯೂರಿ ಚೆನ್ನ ಬಾಳಿನ ಭಾಗ್ಯದೈಸಿರಿ ಲಕ್ಷ್ಮಿ ಎನ್ನ ಬಾಳಿನ ಭಾಗ್ಯದೈಸಿರಿ ಬಾರೆ ಬಾಸುರಾಂಗಿ ರಮಣಿ
ಪ್ರಣಯ ಪ್ರೇಮದ ರಗಿಣಿ ಒಲಿದು ನಲಿಸುವ ಸೊಬಗಿನ ಮಣಿ ಒಲಿದು ನಲಿಸುವ ಸೊಬಗಿನ ಮಣಿ ಕಮಲದಳ ಕಾರುಣ್ಯ ರೂಪಿಣಿ ಕಮಲದಳ ಕಾರುಣ್ಯ ರೂಪಿಣಿ ಬಾರ ಬಾಸುರಾಂಗಿ ರಮಣಿ ಪ್ರಣಯ ಪ್ರೇಮದ ರಗಿಣಿ ಪ್ರಣಯ ಪ್ರೇಮದ ರಗಿಣಿ ಪ್ರಣಯ ಪ್ರೇಮದ ರಗಿಣಿ. ಪ್ರಿಯೆ ಲಕ್ಷ್ಮಿ, ಸ್ವಾಮಿ, ಸ್ವಲ್ಪ ಹೊತ್ತು ಪಗಡಿಯಾಟವನ್ನು ಆಡೋಣವೇ? ಹಾಗೆ ಆಗಲಿ ಪ್ರಿಯ. ನೋಡಿದೆಯಾ ದೇವಿ? ನೋಡ್ತೀನಿ ನನ್ನ ಸ್ವಾಮಿ. ಕಾಯಿ ಅಣ್ಣಾಯಿತು, ನೀನೇ ನನಗೆ ಸೋತಿರುವೆ. ಇಂದು ನೀವು ನನ್ನ ಸೌಂದರ್ಯಕ್ಕೆ ಸೋತಿರುವುದರಿಂದ ಈಗ ನಾನು ಆಟದಲ್ಲಿ ಸೋತಿರುವೆನಲ್ಲವೇ? ನಿಜ ದೇವಿ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಾನು ನಿನ್ನ ಚಾತುರ್ಯಕ್ಕೆ ಸೋತಂತಾಗುತ್ತಿತ್ತು. ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂಬುದು ಸ್ಪಷ್ಟವಾಯಿತು ದೇವಿ. ಈ ನಿನ್ನ ಸೇವಾ ಭಾವದಿಂದ ನಾನು ಸಂತುಷ್ಟನಾಗಿರುವೆನು. ಏನಾದರೂ ವರಗಳಿದ್ದರೆ ಕೇಳಿಕೊಳ್ಳಬಹುದು. ಸ್ವಾಮಿ, ಸದಾ ನಿಮ್ಮ ಪಾದ ಸೇವೆಯನ್ನು ಮಾಡಬೇಕೆಂಬುದೇ ನನ್ನ ಬಯಕೆ ಪ್ರಾಣೇಶ್ವರ. ತಥಾಸ್ತು. ಸ್ವಾಮಿ, ನಾರಾಯಣ ಸ್ವಾಮಿ, ಲಕ್ಷ್ಮೀನಾರಾಯಣ ನಾರಾಯಣ ನಾರಾಯಣ. ಕೇಳಿದಿರಾ? ಯಾವುದೋ ನಾದಸ್ವರವು ಬರುತ್ತಿರುವುದಲ್ಲ ದೇವಿ, ಅದೇನು ನಾದವಾದಂತಿದೆ? ಅದೋ ಅದೋ ನೋಡಿ ಸ್ವಾಮಿ, ನಾರದರು ಇತ್ತಲೇ ಬರುತ್ತಿರುವರಲ್ಲ. ಏನು ನಾರದಲ್ಲಿ ಬರಲಿ, ಬಹಳ ಸಂತೋಷ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ನಾರಾಯಣ. ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಶಂಖಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಭಯಂಕರ ದೇವದಯ ಸಾಗರ ಕರುಣಾಕರ ಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ
ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀನಾರಾಯಣನಿಗೆ ನಮೋ ನಮಃ. ನಾರದ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪರಮಾತ್ಮ. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕೆಂದು ಬಂದಿರುವೆನು. ಆಹಾ, ನಾರದ, ತ್ರಿಲೋಕ ಸಂಚಾರಿಯಾದ ನೀನು ಈ ಲೋಕದಲ್ಲಿ ಯಾವುದಾದರೂ ಒಂದು ವಿಷಯವನ್ನು ತಂದಿರುವೆ ಅಲ್ಲವೇ? ವಿಶೇಷವೇನು ಮಾತೆ? ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಶಿವನನ್ನು ತಪಸ್ಸಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯನ್ನು ಪಡೆದು ಅವರನ್ನು ಸಕಲ ಸುರಗಂಧರ್ವರು ಕೊಟ್ಟು ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ಬಹು ವೈಭವದಿಂದ ರಚಿಸಿರುವನು. ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದಲ್ಲ? ನಿಜ ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕರೆಯೊಲಿಯು ಬಂದಿದೆ. ಕೈಲಾಸಪತಿಯಾದ ಪರಶಿವನೂ ಕೂಡ ಅಲ್ಲಿಗೆ ದಯಮಾಡಿಸುವನು. ಸ್ವಾಮಿ, ಅಷ್ಟೊಂದು ವೈಭವವಾಗಿ ಮಾಡುತ್ತಿರುವ ಆ ದಕ್ಷದೇವನ ಸುತಿಯರ ವಿವಾಹಕ್ಕೆ ಯಾವಾಗ ದಯಮಾಡಿಸುವಿರಿ? ಕೈಲಾಸಪತಿಯಾದ ಆ ಈ ನನ್ನ ದಾಮೋದರನು ಹೋಗದೇ ಇರುವನೇ ನಾರದ? ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿಯಾದ ಆ ಪರಶಿವನು ಆಗಮಿಸುವಾಗ ಈ ನಮ್ಮ ಜನಾರ್ದನನು ಹೋಗದಿರುವನೇ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೆ ನಾರದ? ಹೌದು ಪರಮಾತ್ಮ, ಆ ಕಲ್ಯಾಣದ ಸಂಭ್ರಮವನ್ನು ನೋಡಲು ನನಗೂ ಸಹ ಕುತೂಹಲವಿರುವುದು. ಆದುದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸುದೇವಾ? ನಿನಗೆ ಶುಭವಾಗಲಿ, ಹೋಗಿ ಬಾ. ನಾರಾಯಣ ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೇ, ನಾರಾಯಣ ಅಗಣಿತ ಮಹಿಮನೆ, ಜಗದೋದ್ಧಾರನೆ, ಅಗಣಿತ ಮಹಿಮನೆ, ಜಗದೋದ್ಧಾರನೆ, ಧನುಜಾರಿಯ ಧರಣೀಶನೆ, ದೇವದಯ ಸಾಗರ. ಧನುಜಾರಯ ಧರಣೀಶನೆ, ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ನಾರಾಯಣ. ವಿವಾಹ ಮಂಟಪಕ್ಕೆ ನೀವು ಯಾವಾಗ ದಯಮಾಡಿಸುವಿರಿ? ಇನ್ನು ತಳಬೇಕೆ ಪ್ರಿಯೆ. ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಪಡಿಸಿ ಹೊರಡಬೇಕಾಗುವುದು. ಸ್ವಾಮಿ, ಪ್ರಿಯೆ ಲಕ್ಷ್ಮಿ, ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ಏನು ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ಏನು ಮನೆ ರಾಣಿ ಕಣ ಕಣದಲ್ಲೂ ಕಲಿತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ
ಶ್ರೀಹರಿ ಮನದಲ್ಲಿ ಏನು ಮನೆ ಮಾಡಿದೆ ಪ್ರಿಯೇ ಲಕ್ಷ್ಮೀ. ಸ್ವಾಮಿ, ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಬೆಸುಗೆಯ ಬೇಗೆಯ ಎನ್ನೊಳು ತಂದೆ. ಸ್ವಾಮಿ, ಬೆಸುಗೆಯ ಬೇಗೆಯ ಎನ್ನೊಳು ತಂದೆ. ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆಯು ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆಯು ತುಂಬಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಸ್ವಾಮಿ, ಕ್ಷೀರಸಾಗರದ ಅಲಿಯಲಿ ಎಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೇ. ಕ್ಷೀರಸಾಗರದ ಅಲಿಯಲಿ ಎಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೇ. ಒಲವಿನ ಯೋಗವ ಪ್ರಣಯದ ರಾಗವ, ಒಲವಿನ ಯೋಗವ ಪ್ರಣಯದ ರಾಗವ ಕುಣಿಯುತ್ತಾ ಎನ್ನೊಳು ಆನಂದ ತಂದೆ ಪ್ರಿಯೇ. ಕುಣಿಯುತ್ತಾ ಎನ್ನೊಳು ಆನಂದ ತಂದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೋ ಕಲಿತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನೀರೋ ಪಂಚಾಕ್ಷರಿ ಪಠಿಸಿರು. ಶಿವ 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 ಎನ್ನೀರೋ ಪಂಚಾಕ್ಷರಿ ಪಠಿಸಿರು. ಪಾಪವ ಹರಿಸಿ ಪಾವನ ಮಾಡುವ ಪರಮೇಶ್ವರ. ಪಾಪವ ಹರಿಸಿ ಪಾವನ ಮಾಡುವ ಪಾದವನ್ನು ನಂಬಿರೋ. ಶಿವ ನಾಮವನ್ನು ಜಪಿಸಿರು. ಶಿವ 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 ಎನ್ನಿರೋ ಪಂಚಾಕ್ಷರಿ ಪಠಿಸಿರು. ಪರಮೇಶ್ವರ ಉಮಾ ಮಹೇಶ್ವರ ಹರಿಷಡ್ವರ್ಗಗಳ ತ್ಯಜಿಸುವ ನಾಮ, ಮೋಹಾಂಧಕಾರವ ತೊಳೆಯುವ ನಾಮ. ಪರಮೇಶ್ವರ ಯೋಗೀಶ್ವರ
ಅರಿಷಡ್ವರ್ಗಗಳ ತ್ಯಜಿಸುವ ನಾಮ, ಮೋಹಂಧಕಾರವ ತೊರೆಯುವ ನಾಮ, ಭವಸಾಗರದಲ್ಲಿ ಮುಳುಗಿದ ಸಮಯದಿ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ. ಪರಮೇಶ್ವರ, ಉಮಾಮಹೇಶ್ವರ, ಭವಸಾಗರದಲ್ಲಿ ಮುಳುಗಿದ ಸಮಯದಿ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ, ನಿರ್ಮಲ ಬದುಕಿಗೆ ಒಲಿಯುವ ನಾಮ. ನಿರ್ಮಲ ಬದುಕಿಗೆ ಒಲಿಯುವ ನಾಮ. ಶಿವ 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 ಎನ್ನಿರೋ ಪಂಚಾಕ್ಷರಿ ಪಠಿಸಿರು. ಪರಮೇಶ್ವರ, ಯೋಗೀಶ್ವರ, ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ನಾಮ, ವೇದಾಗಮ ಶಾಸ್ತ್ರ ಉಗಳುವ ನಾಮ. ಯೋಗೀಶ್ವರ, ಮಹೇಶ್ವರ, ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ನಾಮ, ವೇದಾಗಮ ಶಾಸ್ತ್ರ ಉಗಳುವ ನಾಮ. ಯಕ್ಷ ಗಂಧರ್ವ ಕಿನ್ನರರೆಲ್ಲರೂ ಸತತವು ಸ್ತುತಿಸುತ್ತ ಕೊಂಡಾಡುವ ನಾಮ. ಪರಮೇಶ್ವರ, ಯಕ್ಷ ಗಂಧರ್ವ ಕಿನ್ನರರೆಲ್ಲರೂ ಸತತವು ಸ್ತುತಿಸುತ್ತ ಕೊಂಡಾಡುವ ನಾಮ. ಜಗದೋದ್ಧಾರ ಈ ಶಿವನಾಮ. ಜಗದೋದ್ಧಾರ ಈ ಶಿವನಾಮ. ಶಿವ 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 ಎನ್ನಿರೋ ಪಂಚಾಕ್ಷರಿ ಪಠಿಸಿರೋ. ಪಹಪವ ಹರಿಸಿ ಪಹವನ ಮಾಡುವ, ಪಹಪವ ಹರಿಸಿ ಪಾವನ ಮಾಡುವ ಪಾದವನ್ನು ನಂಬಿರೋ. ಶಿವ ನಾಮವನ್ನು ಜಪಿಸಿರೋ. ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ದಕ್ಷಲೋಕದ ವೈಭವವನ್ನು ಏನೆಂದು ಹೇಳಲಿ. ಅವನು ಎಷ್ಟಾದರೂ ನವಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ, ಸತಿಯರೇ ಇನ್ನು ಮುಂತಾದ ಹಲವು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಿಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದುದರಿಂದ ನಾನೀಗಲೇ ಹೋಗಿ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಒದಗಿತು ಬರದೊಳಗೀಗ ಮುದದಿಂದ ಸೈಯುವ ಭೋಗ. ಓದ ಒದಗಿತು ಬರದೊಳಗೀಗ ಮುದದಿಂದ ಸೈಯುವ ಭೋಗ. ಪರಿಪರಿ ವಿಧದಲ್ಲಿ ರಂಜಿಸಲಿರುವ ತರತರದಿಂದಲೇ ಮಿನುಗುತ್ತಲಿರುವ ಪರಿಪರಿ ವಿಧದಲ್ಲಿ ರಂಜಿಸಲಿರುವ ತರತರದಿಂದಲೇ ಮಿನುಗುತ್ತಲಿರುವ ಜರುಗುತ್ತಲಿರುವ ಸುರ ಕಲ್ಯಾಣದ ವರ ಮಂಟಪದ ಚಲುವಿನ ಸಿರಿಯ ಓದ ಒದಗಿತ ಬರದೊಳಗೀಗ ಮುದದಿಂದ ಸೈಯುವ ಹೋದ.
ದಧಿಸುದಾತರರು ಹರಿಹರಸುತರು ಭರತು ಸಾಗುತ್ತಾ ಬರುವರು ಜವದೆ ದಧಿಸುದಾತರರು ಹರಿಹರಸುತರು ಭರುತ ಸಾಗುತ್ತಾ ಬರುವರು ಜವದೆ ಕಲಗತ ವೆನಿಸುವ ಪರಿಪರಿಮಿತದಲ್ಲಿ ವರಮಂಟಪದ ಚಲುವಿನ ಸಿರಿಯ ಓದ ಒದಗಿತು ಬರದೊಳಗೀಗ ಮುದದಿಂದ ಸೆಯುವ ಮೋದ ಮುದದಿಂದ ಸೆಯುವ ಮೋದ ಮುದದಿಂದ ಸೆಯುವ ಮೋದ. ದದೈತಿ ಮಹಾತ್ಮರಿಗೆ ನಮಸ್ಕರಿಸುವೆವು. ಶಿವೋಹಂ ಶಿವೋಹಂ. ದೇವ, ಎಲ್ಲಿಗೆ ದಯ ಮಾಡಿಸುತ್ತಿರುವೆ? ಸುರಗಂಧರ್ವರ ಆದಿದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನು ಆದ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತಿಯರ ವಿವಾಹ ಮಂಟಪದಲ್ಲಿ ಅಲಂಕರಿಸಿರುವನು. ಆದುದರಿಂದ ನಾನೂ ಕೂಡ ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುತೆಯ ವಿವಾಹಕ್ಕೆ ತಾವಾಗಿಯೇ ನೆರೆಯುತ್ತಿರುವರು. ಆಹಾ, ಇದು ದಕ್ಷ ಲೋಕದ ಸೌಭಾಗ್ಯ. ಚಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗಿಯೇ ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಸುತೆಯರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರನ ದರ್ಶನವನ್ನು ಮಾಡಿದ ಮೇಲೆ ಕಲ್ಯಾಣವೇನು? ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಒಳೆಯಂತೆ ತಾವಾಗಿ ಅರಿದು ಮುಂಗಾಣುವುದು. ಏನು, ಈ ದಕ್ಷ ಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯನಾರು? ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಇದೆಲ್ಲ ರಾಜಸದಿಂದ ಕೂಡಿದ ಅಹಂಕಾರವಾಗುವುದು. ಅಹಂಕಾರ ಒಂದು ರೀತಿಯ ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾಗಿರುವುದು. ಹಾಗಾದರೆ ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪೌರುಷದಿಂದ ಗೆಲ್ಲುವೆನು. ಅದೊಂದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಕಾಲಾತೀತವಾಯಿತು. ಬಾ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ನಿನಗೆ ಮುಂದೆ ತಿಳಿಯುವುದು. ಹಾಗೆ ಹೋಗಲಿ. ದರೆಯ ಜಯಿಸಿ ಮೆರೆದೆ ದುರದಳು ದರೆಯ ಜಯಿಸಿ ಮೆರೆದೆ ದರೆಯ ಜಯಿಸಿ ಮೆರೆದೆ ದುರದಳು ದರೆಯ ಜಯಿಸಿ ಮೆರೆದೆ ದಕ್ಷ ವೇದನ ವೀರ ಸಹೋದರ ದಕ್ಷ ವೇದನ ವೀರ ಸಹೋದರ ದರೆಯ ಜಯಿಸಿ ಮೆರೆದೆ ದುರದಳು ದರೆಯ ಜಯಿಸಿ ಮೆರೆದೆ ಬ್ರಹ್ಮ ವಿಷ್ಣು ಶಿವರುದ್ರರು ಎನಗೆ ಸರ್ವ ಸಕಲವೋ ಗಡಗಡ ನಡುಗಿತ ಬ್ರಹ್ಮ ವಿಷ್ಣು ಶಿವರುದ್ರರು ಎನಗೆ ಸರ್ವ ಸಕಲವೋ ಗಡಗಡ ನಡುಗಿತ ಕರಗತವೆನಿಸುವ ಪರಿಪರಿ ಇದೆಯಲೆ ದುರುಳ ವಂಶವ ಪದನ ಗೈಯುವೆ ದುರುಳ ವಂಶವ ಪದನ ಗೈಯುವೆ ಗುಡುಗುಡುಗಿ ತಗದಗಿಸಿ ಮೆರೆಯುವೆನು ಗುಡುಗುಡುಗಿ ತಗದಗಿಸಿ ಮೆರೆಯುವೆನು ದರೆಯ ಜಯಿಸಿ ಮೆರೆದೆ ದುರದಳು ದರೆಯ ಜಯಿಸಿ ಮೆರೆದೆ ದಕ್ಷ ವೇದನ ವೀರ ಸಹೋದರ ದಕ್ಷ ವೇದನ ವೀರ ಸಹೋದರ ದರೆಯ ಜಯಿಸಿ ಮೆರೆದೆ ದುರದಳು ದರೆಯ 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 ಜಯಿಸಿ ಮೆರೆದೆ ಅಪ್ಪ ಮಹೇಶ್ವರ, ಉಮಾ ಮಹೇಶ್ವರ, ಏನಪ್ಪ ನಿನ್ನ ಲೀಲೆ? ಗೌರೀಶಾ ಪರಮೇಶ ಪೊರೆಯೋ ಪಾಪ ನಿವಾಸ ಈಶ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಪರಮೇಶ್ವರ, ಜಯ ಜಯ
ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಗೌರೀಶ ಪರಮೇಶ್ವರ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಭಕುತರ ಬಂಧುವು ನೀನೇ ಪರಮೇಶ್ವರ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಭಕುತರ ಬಂಧುವು ನೀನೇ ಸುಂದರ ನಯನ ಚಂದಿರವದನ ಪರಮೇಶ್ವರ ಸುಂದರ ನಯನ ಚಂದಿರವದನ ಸಲವೋ ಪಾರ್ವತಿ ರಮಣ ತೋರೋ ಪಾವನ ಚರಣ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹರ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಗೌರೀಶ ಭಕ್ತನ ಮೇಲೆ ಏನಿ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ ಪರಮೇಶ್ವರ ಭಕ್ತನ ಮೇಲೆ ಏನಿ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ ನಿನ್ನನು ಕಾಣದ ಕಣ್ಣುಗಳೇಕೆ ನಿನ್ನನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕೈಗಳನ್ನೇಕೆ ವ್ಯರ್ಥದ ಜನುಮವಿದೇಕೆ ಸ್ವಾಮಿ ಸೇರುವೆ ನಾ ನಿನ್ನ ಪಾದರವಿಂದ ಕರೆದುಕೋ ಕರುನಾಡು ಹೇ ನಂದೀಶ ಕೈಲಾಸವಾಸ ಮಹಾದೇವ ಹೇ ಪರಮೇಶ ಶಿವ ಮಹಾದೇವ ಗೌರೀಶ ಗೌರೀಶ
ಇದು ಶುಭೋದಯದ ದಿವಸ ಹಾ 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 ಇದು ಶುಭೋದಯದ ದಿವಸ ಹಾ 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 ನದಿಸುದ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುವಣಿಗರನು ನೋಡುವೆನು ಮಧುವಣಿಗರನು ನೋಡುವೆನು ಹಾ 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 ಮಧುವಣಿಗರನು ನೋಡಿದೆನು ಮುದದಿಂಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಈ ಹಾ ದಕ್ಷ ಬ್ರಹ್ಮ, ನಿನ್ನ ಸುತೀರ ಮನೋರಥೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಿಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಈ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ವಟುದೇವ ನಿಮ್ಮ ಆಗಮನದಿಂದ ಈ ನನ್ನ ಸುಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಅಲ್ಲದೆ ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿ ನಿರ್ಮಿಸಿರುವಂತೆ ಕಾಣುತ್ತಿರುವ ಆ ನಿನ್ನ ಪುತ್ರಿಯರು ಬಿಗಿಲಾಗಿ ಅಲ್ಲಿ ಕುಳಿತಿರುವ ದದೀಚಿ ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತೊಳಬೇಕೆ ದಕ್ಷ ದೇವ. ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿಯ ದಕ್ಷ ದೇವ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನಿಯ ಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತರಾದೆನು ನಿಮ್ಮ ಆಶೀರ್ವಾದ ಬಲದಿಂದ ವಟುದೇವ. ತಥಾಸ್ತು. ಮಧುವಣಿಗರನ್ನು ಮಾತನಾಡಿಸುವೆನು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನೆಂದು. ಅವನಲ್ಲವೇ ನನ್ನ ಮುದ್ದು ಮಗಳಾದ ವಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ಅಭಿಪ್ರಾಯ, ಅವನೇನು ಸರ್ವೇಶ್ವರನೋ ಅಥವಾ ಅವನು ನಿನಗೆ ಜಾಮಾತನೋ ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾಧಿ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ
ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಮೃಗುದೇವ, ನನ್ನೆಲ್ಲ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣನಾದ ಗುರುದೇವ. ಅದು ಅಲ್ಲದೆ ನನ್ನೆಲ್ಲ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದ ಅಮಾತ್ಯ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸುವುದಕ್ಷ ವೀರ, ನಾನು ನಿನ್ನ ಹಿತೈಷಿಯಾದೆನೋ ನಿನ್ನ ಅಂತರಂಗದ ಆಲೋಚನೆ ಅರಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲ್ಲವೇ 3 ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿದ ಆ ನನ್ನ ಮನೆಯಲ್ಲಿ ಕಾರ್ಯವನ್ನಾಗ ಮಾಡಬೇಕಾಯಿತು. ನೆನವೇರಿಸುವ ನಿನ್ನ ಸುತಿಯರ ಕಲ್ಯಾಣವನ್ನ ಘನಗಂಭೀರವಾದ ಶರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ನಡೆಯಲೇ ನಿನ್ನ ಸುಪುತ್ರಿಯರ ಮಂಗಳ ಕಾರ್ಯ. ಮಹದಾಜ್ಞೆ ಮಹದಾಜ್ಞೆ. ಬಾ ಶಂಕರ, ಬಾ. ಈ ನನ್ನ ಸುತೆಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರ ಪ್ರೇಮ, ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳು ಸತಿಯೆಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿಯೆಂದರ ಮನ ಹೆಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ಲೋಕ ಅಮರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸೇವಾ ದಕ್ಷಲೋ ಕವಿದೋ ದಕ್ಷಲೋ ಕವಿದೋ ದಕ್ಷಲೋ ಕವಿದೋ ಅಮಿತ ಗುಣಮತಿಯ ನಿಪಸತೆ ಅಮಿತ ಗುಣಮತಿಯ ನಿಪಸತೆ ಅಮಿತ ಗುಣಮತಿಯ ನಿಪಸತೆ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ಈ ನಿನ್ನ ಸತಿ ಎಂಬ ಮುದ್ದು ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದನು ಧನ್ಯನಾದನು. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ನೀ ಯಕ್ಷಾಧಿಪತಿ ದೇವನೇ.
ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ನೀ ಯಕ್ಷಾಧಿಪತಿ ದೇವನೇ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯೂ ಶಾಂಭವಿಯ ಕರುಣಿಸು ಶಾಂತತೆಯೀ ಶಾಂಭವಿಯ ಕರುಣಿಸು ಶಾಂತತೆಯಂ ಶಾಂಭವಿಯ ಕರುಣಿಸು ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ನೀ ಯಕ್ಷಾಧಿಪತಿ ದೇವನೇ ಅಕ್ಷತೆಯಿಂದಲೇ ವೀಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೈ ಅಕ್ಷತೆಯಿಂದಲೇ ವೀಕ್ಷಿಸಲಾಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೈ ದಾಕ್ಷಾಯಿಣಿಯು ದೇವಾ ದಾಕ್ಷಾಯಿಣಿಯು ಅಕ್ಷಸು ಪಾಲನ ದಾಕ್ಷಾಯಿಣಿಯು ಅಕ್ಷಸು ಪಾಲನ ಬಾಸುರಧಿಂ ಬಾಸಿಗಧಿಂ ಭಾವಿಸಿ ಬಾಸುರಧಿ ಬಾಸಿಗಧಿ ಭಾವಿಸಿ ಬಾಸುರಧಿ ಬಾಸಿಗಧಿ ಭಾವಿಸಿ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ನೀ ಯಕ್ಷಾಧಿಪತಿ ದೇವನೇ ದಕ್ಷದೇವ ನಿನ್ನ ಸುತೆ ಸತಿಯೆಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿ. ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯೇ ಜಾಲ ಬ್ರಹ್ಮ? ಕರ್ಣವೇನು ದೇವ? ಆಕಾಶದಿಂದ ಬೀಳುವ ಪುಷ್ಪವೃಷ್ಟಿಯಂತೆ ಆ ಕರ್ಣವು ನಿಮ್ಮಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತ ಎನ್ನ ಮನದಾಸೆ ಪದ್ಮದೇವಿಯಲ್ಲಿ ಆದಾವ ಸಂಬಂಧದ ಸಂಭ್ರಮವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನೆಲಿದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅದು ಅಲ್ಲದೆ ಇನ್ನು 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿವರಿತೆನ್ನ ಮನದಾಸೆ ಮಂದಾರವಲ್ಲಿಯ ಹಸಿರೆಂಬ ತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವು ಹಂಗಗಳಾಗಿ ಪರಿಣಮಿಸಿತು? ಚಂದ್ರಮ, ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನೆಲ್ಲ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನ ಧರ್ಮವಿರಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ.
ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶುವನನ್ನು ನಿನ್ನ ಜಾಮಾತನಾರಿಗೆ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ ದ್ರೋಹಿ? ಬಲದಿನ ಮೆರೆಯುವ ಎನ್ನೆಗೆ ಸಮಾನರಾರಿಹರೈ ದರೆಯೊಳಗೆ ತುರದೊಳಗೆ ರಕ್ತದೀರ ಪ್ರಭುದೇವ, ತಪೋದ್ಬಲದಿನ ಮೆರೆಯುವ ಎನೆಗೆ ಸಮಾನರಾರಿಹರೈ ದರೆಯೊಳಗೆ ತುರದೊಳಗೆ ತುರರ ಮಾತಿಗೆ ಹೆದರುವೆ ಏಕೆ ತುರರು ಎಮಗೆ ಧರಿಸಾಟಿಯೇ ತುರರ ಮಾತಿಗೆ ಹೆದರುವೆ ಏಕೆ ತುರರು ಎಮಗೆ ಸರಿಸಾಟಿಯೇ ಸಮನಾರಿಯರೈ ದರೆಯೋಳ್ ಎಮಗೆ ಸಮನಾರಿಯರೈ ದರೆಯೋಳ್ ಎಮಗೆ ಸಭೋದ್ಬಲದಿನ ಮೆರೆಯುವ ಎಮಗೆ ಸಮಾನರಾರಿಯರೈ ದರೆಯೊಳಗೆ ತುರದೊಳಗೆ. ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾ ಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಏನು ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಒಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಶಿವೋಹಂ, ಕಾಲವು ಸಮೀಪಿಸಿತು. ಕಾಳ ಸರ್ಪದ ರತ್ನದ ಎಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ಶಿವಸತಿಯರ ವಿವಾಹವನ್ನು ಆಹ್ವಾನಿಸುತ್ತಿದ್ದಾರೆ. ವಿವಾಹದಲ್ಲಿ ಯಾರು ಶಾಂತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಶಿವೋಹಂ. ಎಲೆ ಸೌಭಾಗ್ಯಶಾಲಿನಿಯರೇ, ಮಧುವಣಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆಗಳು. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ.